ಕೀರ್ತನೆ 28. ಪ್ರಭುವಿನ ಮೌನ ಸಾವಿಗೆ ಸಮಾನ. ನನ್ನ ಮೊರೆ ಕೇಳು ಪ್ರಭು, ದುರ್ಗ ನೀ ನನಗೆ. ನೀ ಕಿವಿಗೊಡದಿರೆ ನಾ ಸಮಾನ ಸತ್ತವರಿಗೆ. ನಿನ್ನ ಪರಿಶುದ್ಧಾಲಯದತ್ತ ಕೈಯೆತ್ತಿ ಮುಗಿವೆನು. ಕರುಣೆಯಿಂದಾಲಿಸು ಪ್ರಭು ನನ್ನಾರ್ಥ ಮನವಿಯನು. ದುರುಳರೊಡನೆ ದೂಡಬೇಡ, ದುರ್ಜನರೊಡನೆ ವಿಸರ್ಜಿಸಬೇಡೆನ್ನನು. ಪರರಿಗವರು ನುಡಿವರು ಶಾಂತಿಯನು, ಉದರದಲ್ಲಿಡುವರು ಕ್ರೋಧವನು. ಕೇಡಿಗರು ಪರರಿಗೆ ಮಾಡಿದುದ ತಾವೇ ಉಣ್ಣ ಮಾಡು. ಅವರ ದುಷ್ಟ ಕಾರ್ಯಗಳಿಗೆ ತಕ್ಕುದಾದ ಶಿಕ್ಷೆ ನೀಡು. ಅರಿಯರವರು ಪ್ರಭುವಿನ ಕಾರ್ಯಗಳನ್ನು, ಆತನ ಕೈಕೆಲಸಗಳನ್ನು. ಈ ಕಾರಣ ಕೆಡವಿ ಬಿಡುವನು ಪ್ರಭು, ಮರಳಿ ಏಳಬಿಡನವರನು. ಪ್ರಭುವಿಗೆನ್ನ ಕೃತಜ್ಞತಾ ವಂದನೆ, ಆಲಿಸಿದನವನು ನನ್ನ ವಿಜ್ಞಾಪನೆ. ಪ್ರಭುವೇ ಶಕ್ತಿ, ಎನಗೆ ರಕ್ಷೆ, ಎನ್ನೆದೆಯ ನಂಬುಗೆ. ಎನ್ನ ಮನಪೂರ್ವಕ ಕೀರ್ತನೆ ಆತನಿತ್ತ ನೆರವಿಗೆ. ಪ್ರಭುವೇ ತನ್ನ ಪ್ರಜೆಯ ಪ್ರಾಬಲ್ಯವು, ತನ್ನ ಅಭಿಷಿಕ್ತನಿಗೆ ಆಶ್ರಯ ದುರ್ಗವು. ರಕ್ಷಿಸು ನಿನ್ನ ಪ್ರಜೆಯನು, ಆಶೀರ್ವದಿಸು ನಿನ್ನ ಜನರನ್ನು. ಕುರಿಗಾಹಿ ನೀನಾಗಿರು ಪ್ರಭು, ಹೊತ್ತು ಸಾಗಿಸು ಅವರನ್ನು.